ಮಳೆ ಮಳೆ ಸಖತ್ತು ಮಳೆ. ಈಗ ಸಾರಿ. ಹಾಯ್ ಎಲ್ಲೋ ಗಾಯ್ಸ್, ವೆಲ್ಕಮ್ ಟು ವಿನಯ್ ವರ್ಲ್ಡ್. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಟಿ ನಗರಲ್ಲಿದ್ದೀನಿ, ಚೆನ್ನೈಲಿರೋ ಟಿ ನಗರಲ್ಲಿದ್ದೀನಿ. ಈ ಜಾಗನ ಚೂಸ್ ಮಾಡಿದ್ದಕ್ಕೆ ರೀಸನ್ ಅಂದರೆ ಈ ಜಾಗದಲ್ಲಿ ಸಿಗದೇ ಇರೋ ಪದಾರ್ಥನೇ ಇಲ್ಲ. ಬಟ್ಟೆಯಿಂದ ಹಿಡಿದು, ಪಾತ್ರೆಯಿಂದ ಹಿಡಿದು, ನೀವು ಹಾಕೊಳ್ಳೋ ವಾಚಿಂದ ಹಿಡಿದು, ಶೂವಿಂದ ಹಿಡಿದು ಎಲ್ಲ ಪದಾರ್ಥನೂ ಈ ಜಾಗದಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಾನು ಈ ಜಾಗನ ಚೂಸ್ ಮಾಡಿದ್ದೀನಿ. ಇವತ್ತು ನನ್ನ ಜೊತೆ ಒಬ್ಬರು ಜಾಯಿನ್ ಮಾಡ್ತಾರೆ. ಅವ್ರು ಯಾರಂದರೆ ಇವರೇ. ತುಂಬ ದೊಡ್ಡದಾಗಿದ್ದಾರೆ, ಬಟ್ ನನಗಿಂತ ಚಿಕ್ಕವನು, ಮಾಸ್ಕ್ ಕಲ್ಟಿ. ವೇದಾಂತ್ ಇವನ ಹೆಸರು. ಇವನು ನನ್ನ ಜೊತೆ ಈ ವಿಡಿಯೋಲಿ ಇರ್ತಾನೆ. ಈಸ್ ಮೈ ಬ್ರದರ್ ಆ್ಯಂಡ್ ಮೈ ಗೈಡರ್. ಈಸ್ ಎವ್ರಿಥಿಂಗ್ ಈ ವಿಡಿಯೋಲೆ. ಚಂದ್ರು ಲಾಸ್ಟ್ ವಿಡಿಯೋಲಿ ಚಂದ್ರು ನೋಡಿದಲ್ವಾ, ಸೊ ಅವನ ಸ್ಟುಡಿಯೋಲೆ ಅವನೋட ಜೂನಿಯರ್ ಇವನು. ಈ ವಿಡಿಯೋಲೆ ಫುಲ್ಲ ಇವನು ಇರ್ತಾನೆ. ಜಾಲಿಯಾಗಿ ಎಂಜಾಯ್ ಮಾಡ್ತೀವಿ ಇವತ್ತಿನ ದಿವಸ. ನೀವು ನನ್ನ ಜೊತೆ ಜಾಯಿನ್ ಮಾಡಿ. ಹಂಗೆ ಹೋಗ್ತಾ ಇರುವಾಗ ಅಂಗಡಿಗಳೆಲ್ಲ ನೋಡೋಣ, ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂದ್ಕೊಂಡು, ಸ್ಯಾಂಡ್ವಿಚ್ ಈ ಥರ ಸ್ಪೈಸಿ ಐಟಮ್ಸ್ ಏನಾದರೂ ತಿನ್ನೋಣ ಅಂತ ಹಂಗೆ ಹೋಗ್ತಾ ಇದ್ದೋ. ಹಂಗೆ ಹೋಗುವಾಗ ಮಳೆ ಸಖತ್ತು ಮಳೆ. ಹಿಂಗೆ ನೋಡಿ, ವಿಡಿಯೋಲಿ ಎಷ್ಟು ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ನಿಜವಾಗಲೂ ಜಾಸ್ತಿ ಮಳೆ ಬರ್ತಾ ಇದೆ. ಹಂಗೆ ಸೈಡಾಗಿ ಬಂದ್ಬಿಟ್ಟು ಒಂದು ಅಂಗಡಿಗೆ ಬಂದಿದ್ವಿ. ಇಲ್ಲಿ ಆ್ಯಕ್ಚುಲಿ ಏನು ಅಂಗಡಿ ಇದೆ? ಜಿಗಿರ್ದಂಡ. ಇದು ಜಿಗಿರ್ದಂಡ ಕಡೆ. ಇವತ್ತು ಜಿಗಿರ್ದಂಡ ಕುಡಿದು ಬೇರೆ ಚಾಯ್ಸ್ ಇಲ್ಲ, ಮಳೆ ಬರ್ತಾಯಿದೆ, ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ. ಇವಾಗ ಇಬ್ಬರು ಜಿಗಿರ್ದಂಡ ಕುಡಿಯೋಣ ಅಂತಿದ್ದೀವಿ. ಈ ಮಳೆಯಲ್ಲೇ ಚಳಿಲೇ ಜಿಗಿರ್ದಂಡ. ಅಂಗಡಿಲಿ ಯಾರಿಲ್ಲ, ಯಾಕಂದರೆ ಮಳೆ ಅಲ್ವಾ, ಮೋಸ್ಟ್ಲಿ ಜಿಗಿರ್ದಂಡ ಯಾರು ಕುಡಿಯಲ್ಲ. ಬಲ್ಲಿ ಅಂಗಡಿಗೆ ಹೋಗೋಣ. ಜಿಗಿರ್ದಂಡ ಅಂಗಡಿಗೆ ಬಂದಾಯಿತು. ಅಣ್ಣ, ಜಿಗಿರ್ದಂಡ ರೆಡಿ ಮಾಡ್ತೀರಾ? ಏನೇನು ವೆರೈಟಿ ಜಿಗಿರ್ದಂಡ ಇದೆ ಅಣ್ಣ ನಿಮ್ಮ ಹತ್ರ? ಸ್ಪೆಷಲ್ ಜಿಗಿರ್ದಂಡ. ಹೌದಾ? ಮೆನು ಇದೆಯಾ? ಮೆನು ಇದಕ್ಕಾ? ಮೆನು ಇದೆ. ಇದು ಜಿಗಿರ್ದಂಡ ಮೆನು. ಪ್ರೈಸ್ ಎಲ್ಲ ಒಂದು ಓಕೆ, ನಾರ್ಮಲ್ ಆಗಿದೆ. ನಾನಿನ್ನೂ ಜಾಸ್ತಿ ಎಲ್ಲ ಇರುತ್ತೆ ಅಂದ್ಕೊಂಡಿದ್ದೆ. ಪ್ರೈಸ್ ಎಲ್ಲ ರೀಸನಬಲ್ ಪ್ರೈಸ್ ಆಗಿದೆ. ಓಕೆ, ನೆಕ್ಸ್ಟ್ ಒಂದು ಜಿಗಿರ್ದಂಡ ಆರ್ಡ್ರ್ ಮಾಡಿ ಕುಡಿಯೋಣ. ಜಿಗಿರ್ದಂಡ, ಸ್ಪೆಷಲ್ ಜಿಗಿರ್ದಂಡ, ಕೋನ್ ಐಸ್ ಕ್ರೀಮ್, ಕಪ್ ಐಸ್ ಕ್ರೀಮ್. ಇದೊಂದು ಕೆಳಗಡೆ ಇರೋದೊಂದು ಪಾರ್ಸಲ್. ಅದೊಂದು ಇಲ್ಲೇ ಕುಡಿಬೇಕಂದ್ರೆ ಈ ಪ್ರೈಸ್ ಬರುತ್ತೆ. ಪಾರ್ಸಲ್ ಅಂತ ಬರುವಾಗ ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ. ಪಾರ್ಸಲ್ ಸ್ವಲ್ಪ ಎಕ್ಸ್ಟ್ರಾ ಕ್ವಾಂಟಿಟಿ ಎಕ್ಸ್ಟ್ರಾ ಆಗ್ತಾರಲ್ವಾ, ಸೊ ಇದರೊಂದು 5 ರೂಪೀಸ್ ಎಕ್ಸ್ಟ್ರಾ ಇದೆ. ಎರಡು ಗ್ಲಾಸಿಗೂ ಅಣ್ಣ ಇದು ಜಿಗಿರ್ದಂಡನಾ? ಓಕೆ, ಜಿಗಿರ್ದಂಡ. ಅದರಲ್ಲಿ ಒಂದು ಈಗ ಫ್ಲೇವರ್ ಜಿಗಿರ್ದಂಡ ಆ್ಯಡ್ ಮಾಡಿ ಅದಕ್ಕೆ ಐಸ್ ಕ್ರೀಮ್ ಒಂದು ಸ್ಕೂಪ್ ಐಸ್ ಕ್ರೀಮ್ ಆ್ಯಡ್ ಮಾಡ್ತಾರೆ. ಈ ಮಳೆಲೆ ಜಿಗಿರ್ದಂಡ ನೋಡೋಣ ಏನಾಗುತ್ತೆ ಅಂತ. 70% ಜಿಗಿರ್ದಂಡ ಹಾಕಿ ಒಂದೊಂದು ಸ್ಕೂಪ್ ಐಸ್ ಕ್ರೀಮ್ ಹಾಕ್ತಾ ಇದ್ದಾರೆ. ಹಾಕ್ಬಿಟ್ಟು ನೆಕ್ಸ್ಟು ಏನೇನು ಫ್ಲೇವರ್ ಆ್ಯಡ್ ಮಾಡ್ತಾರೆ ನೋಡೋಣ.
ಬಾಸುಂದಿ. ಓಕೆ, ಸ್ಪೆಷಲ್ ಜಿಗಿರದಂಡಾಗು ನಾರ್ಮಲ್ ಜಿಗಿರದಂಡಾಗು என்ன டிஃப்ரெண்ட்னா ಬರಾದು ಸ್ಪೆಷಲ್ மட்டும் வரும். ಓಕೆ, ಸ್ಪೆಷಲ್ ಜಿಗಿರದಂಡಾಗೆ ಬಾಸುಂದಿ ಅದು. ಹಾಂ, ಬಾಸುಂದಿ ಬರುತ್ತೆ. ಸೊ ನಾವು ಆರ್ಡ್ರ್ ಮಾಡಿರೋದು ಸ್ಪೆಷಲ್ ಜಿಗಿರದಂಡ. ಇದು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತೀವಿ. ಇದರಲ್ಲೇ ಫ್ಲೇವರ್ ಸ್ವೀಟ್. நன்னாரி சர்பத். ஓ, சூப்பர் சூப்பர். நன்னாரி சர்பத் நான் ஜூஸ் குடிச்சிருக்கேன், நான் நல்லாயிருக்கும். நன்னாரி சர்பத் சோடா கொடுத்துருப்பாங்க. இதை போட்டுட்டு ಇದನ್ನು ಹಾಕಿ ಸ್ಪೂನ್ಗೆ ಹಾಕಿ ಕೊಡ್ತಾರೆ. ನಾನು ವಿಧಾಂತ್ ಈಗ ಇಬ್ಬರೂ ಜಿಗಿರದಂಡ ಕುಡಿದು ಈ ಚಳಿಲೇ ನೆಂದು ಚಳಿ ಬಂದು ಮೆಡಿಕಲ್ ಶಾಪ್ ಹೋಗೋಣ ಅಂತ ಇದ್ದೀವಿ ಮಾತ್ರೆ ತಗೊಳ್ಳೋಕ್ಕೆ. ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತೀವಿ. சூப்பராக இருக்குல்ல? ஆசம். ಟೇಸ್ಟ್ ಎದ್ದು ತೂಕಲ ಕೊಡುವುದು ಲಾಸ್ಟ್ ಕೊಟ್ಟಂಗಲ್ಲ ಬಾಸುಂದಿ. ಐ ಥಿಂಕ್ ನೀವು ಎಲ್ಲಾದರೂ ಜಿಗಿರದಂಡ ಕುಡಿಯೋಕೆ ಹೋದರೆ ಬಾಸುಂದಿ ಸ್ಪೆಷಲ್ ಜಿಗಿರದಂಡ ಕುಡೀರಿ. ಫಸ್ಟ್ ಕೇಳಿ ನಾರ್ಮಲ್ ಜಿಗಿರದಂಡಲ್ಲೇ ಬಾಸುಂದಿ ಆ್ಯಡ್ ಮಾಡ್ತಾರಂತ. ಬಾಸುಂದಿ ಟೇಸ್ಟು ತೂಕಲಾಗಿದೆ, ಸೂಪರ್ ಆಗಿದೆ. ಬಾಸುಂದಿ ಅಲ್ಟಿಮೇಟ್. ಈಗ ನಾನು ಕುಡಿಬೇಕು, ಮಾತಾಡ್ಬಿಡಿ ನಾನು. ಹಾಂ, ಪಾಲು ಆಡೆ ಇರುತ್ತಲ್ಲ, ಹಾಲಲ್ಲಿ ಚೆನ್ನಾಗಿ ಕುದಿಸಿದ್ರೆ ಮೇಲೆ ಬರುತ್ತಲ್ವ ಆಡೆ. ಸೊ ಅದ್ರಲ್ಲಿ ಮಾಡೋದು ಬಾಸುಂದಿ. ಐ ಥಿಂಕ್ ಗೊತ್ತು ಅನ್ಸುತ್ತೆ ನಿಮಗೆ. ಗೊತ್ತಿಲ್ದಿರೋರು ತಿಳ್ಕೊಳ್ಳಿ, ಗೊತ್ತಿರೋರು ಏನೋ ಮಾಡ್ಕೊಳ್ಳಿ. ಆಸಮ್, ಸೂಪರ್ ಸ್ವೀಟ್. அந்த ಹಾಲಿನ ಆಡೆ ಹೇಳಿದೆ ಅಲ್ವಾ, ಅದು ಕಡಿಮೆ ಎಲ್ಲ ಇಲ್ಲ, ದೊಡ್ಡ ಆಡೆ ಆ್ಯಕ್ಚುಲಿ. ಅದು ನೋಡಿ, ಇದು ಆಡೆ ಆ್ಯಕ್ಚುಲಿ. ಈ ಥರ ಜಾಸ್ತಿ ಫುಲ್ ಆಡೆ ಇದೆ, ಜಾಸ್ತಿ ಕೊಟ್ಟು ಕ್ವಾಂಟಿಟಿ. ಶ್ರೀನಗರ್ ಬಂದರೆ ಇದನ್ನು ನೀವು ಡ್ರೈವ್ ಮಾಡಿದ್ರೆ ಹೋಗಲೇಬೇಡಿ. ಆಸಮ್. ಆಹಾ, ಐಸ್ ಕ್ರೀಮ್ ಆ್ಯಕ್ಚುಲಿ ಉರುಗೋಯ್ತು. ದೊಡ್ಡ ಸ್ಕೂಪ್ ಹಾಕಿದ್ರು ಐಸ್ ಕ್ರೀಮ್. ಆ್ಯಕ್ಚುಲಿ ಐಸ್ ಕ್ರೀಮ್ ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ. வெரி யூனிக் ஐஸ்கிரீம். இது எப்படி பண்ணுவோம் தெரியல. இந்த ஐஸ்கிரீம் மட்டும் அந்த கடையில் கிடைக்கிற மாதிரி இல்லை. ಇದು ಆ್ಯಕ್ಚುಲಿ இந்த ಐಸ್ಕ್ರೀಮ್ ಇದು ಹಾಕಿದ್ರಲ್ವಾ ಒಂದೊಂದು ಸ್ಕೂಪ್, ಅದು ನಾರ್ಮಲ್ ಅಂಗಡಿಲೇ ನಾವು ತಿಂತೀವಲ್ವ ಐಸ್ಕ್ರೀಮ್, ಆ ರೀತಿ ಇಲ್ಲ. ಇದೊಂದು ಡಿಫ್ರೆಂಟ್ ಆಗಿದೆ. ಐ ಥಿಂಕ್ ಜಿಗಿರದಂಡ ಅಂತಲೇ ಮಾಡೋ ಐಸ್ಕ್ರೀಮ್ ಅನಿಸುತ್ತೆ ಇದು. ಸುಮ್ಮನೆ ಒಂದು ಐಸ್ಕ್ರೀಮ್ ಮಾತ್ರ ಕೊಟ್ಟರೆ ಸೂಪರಾಗಿ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿದೆ, ಸೂಪರ್ ಆಗಿದೆ. ಓ, ಓಕೆ. ಇದು ನಾರ್ಮಲ್ ತಗೊಂಡ್ರೆ ಜಲ್ದಿ ಮೆಲ್ಟ್ ಆಗುತ್ತಂತೆ, ವೇದ ಅಂತ ಹೇಳ್ತಾ ಇದ್ದಾರೆ. அப்படியா? ಬಿಡಿ, ನಮಗೆ ಗೊತ್ತಿಲ್ಲ. ಇಲ್ಲ ಇದಿರ್ಕಣು ಅಪ್ಪದ ನಾನು ಗೊತ್ತಿಲ್ಲ. ಸಾರಿ ಫಾರ್. ಆಸಮ್. ಮಳೆಯಲ್ಲೇ ವಿತ್ ಐಸ್ ಕ್ರೀಮ್ ಜಿಗಿರದಂಡ ಇದೇ ಟ್ರೈ ಮಾಡಿಬಿಡಿ. ನೀವು ಮಳೆ ಇಲ್ಲದೆ ಇರೋ ಟೈಮಲ್ಲಿ ಟ್ರೈ ಮಾಡಿ. ಕೋಲ್ಡ್ ಬಂದರೆ ಆಮೇಲೆ ಒಂದು ವೀಕ್ ತುಂಬ ಕಷ್ಟ ಆಗ್ಬಿಡುತ್ತೆ. ಆಹಾ, ಸೂಪರ್. ಹಾಂ, ನಿಮ್ಮ ಪರ ಕಟ್ ಪಕ್ಕದ ಪೆರಿಸ್ತಾ ತೀರೇನು. ಹಾಂ, ಆಡೆ ಸಾಕು. ಹಾಂ, ಜಿಗಿರದಂಡ ಕುಡ್ದಾಯ್ತು, ಜಿಗಿರದಂಡ ಗಾಲಿ ಮಾಡಾಯಿತು. ಜಿಗಿರದಂಡ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ಸೂಪರ್ ಆಯಿತು ಜಿಗಿರದಂಡ. ಸೊ ಅಣ್ಣ ಹತ್ರ ಥ್ಯಾಂಕ್ಸ್ ಹೇಳ್ಬಿಡು ನಾವು ಹೊರಡೋಣ. ಅಣ್ಣ ತುಂಬ ಥ್ಯಾಂಕ್ಸ್ண்ணா, ரொம்ப தேங்க்ஸ். ரொம்ப நல்லா இருந்துச்சு. குவான்டிட்டி பெரிய கிளாஸில் கொடுக்குறீங்க, சூப்பராக இருக்குது, வேறு லெவலு. ನೆಕ್ಸ್ಟ್ ಟೈಮ್ வரும்போது கண்டிப்பாக வருவோம். ಅಣ್ಣ ಒಂದು ಥ್ಯಾಂಕ್ಸ್ ಇಲ್ಲಿ ಹೊಡೋಣ. ಇವರೇ ಅಣ್ಣ ಎಷ್ಟು ವರ್ಷದಿಂದ இந்த ಅಂಗಡಿ வச்சுருக்கீங்கண்ணா? ಎತ್ತನೆ ವರ್ಷಮ್ಮ? 5 ವರ್ಷದಿಂದ ಅಂಗಡಿ ಇಟ್ಕೊಂಡಿದ್ದಾರಂತೆ. ನಿಮ್ಮ ಹೆಸರು, ನಿಮ್ಮ ಪೇರು, ಉங்கள் ಪೇರು? ವೀರ್ ಮೊಹಮ್ಮದ್. ಎಂದ ಊರು ನಾವು? ಮಧುರೈಲಿಂದ ಬಂದು ಇಲ್ಲಿ ಜಿಗಿರದಂಡ ಅಂಗಡಿ ಇಟ್ಕೊಂಡಿದ್ದಾರೆ. 5 ಇಯರ್ಸಿಂದ ಇವರು ಅಂಗಡಿ ಇಟ್ಕೊಂಡಿದ್ದಾರೆ. ನಿಮ್ಮ ಅಂಗಡಿ ಚೆನ್ನಾಗಿ ದೊಡ್ಡ பெரிய ಕಡೆ ಆಗುತ್ತೆ சொல்லிட்டு வாழ்த்துறேன். ಥ್ಯಾಂಕ್ ಯು ನಾ.
ಇವಾಗ ನಾನು ಆ್ಯಕ್ಚುಲಿ ಪಾಪ್ಕಾರ್ನ್ ಅಂಗಡಿಲೇ ಇದ್ದೀನಿ. ಇಲ್ಲಿ ಪಾಪ್ಕಾರ್ನ್ ರೇಟ್ ಎಷ್ಟು ಅಂದರೆ ಓನ್ಲಿ 10 rupees. ಪಾಪ್ಕಾರ್ನ್ ಇವರು ರೆಡಿ ಮಾಡೋ ರೀತಿ ಯಾವ ರೀತಿ ಅಂದರೆ ಇದೆಯಲ್ಲ, ಇದು ಕುಕ್ಕರ್ ಥರ, ಅದರಲ್ಲಿ ಫುಲ್ಲಾಗಿ ಕಾರ್ನ್ ಹಾಕ್ಬಿಟ್ಟು ಬಟರಲ್ಲಿ ಹಾಕ್ತಾರೆ. ಅದು ಈ ಪಾಪ್ಕಾರ್ನ್ ಒಂದು ಸ್ಟ್ರಾಬೆರಿ ಫ್ಲೇವರ್. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೇನೆ ಆ್ಯಕ್ಚುಲಿ. ವೇದಾಂತ್ ತಗೊಂಡಿದ್ದಾನೆ ಮನೆಗೆ. ವೇದಾಂತ್ ಸ್ಟ್ರಾಬೆರಿ ಒಣ್ಣೆ, ನಾರ್ಮಲ್ ಪಾಪ್ಕಾರ್ನ್ ತಗೊಂಡಿದ್ದಾನೆ. ಸ್ವೀಟ್ ಒಣ್ಣೆ, ಸ್ಟ್ರಾಬೆರಿ ಒಣ್ಣೆ, ಎರಡು ಸ್ವೀಟೇ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಆ್ಯಕ್ಚುಲಿ ಸ್ಟ್ರಾಬೆರಿ ಫ್ಲೇವರ್ಲ ಪಾಪ್ಕಾರ್ನ್. ಸೂಪರ್ ಆಗಿದಲ್ವಾ?